ಇಲ್ಲಿ ಅಳಿಯಂದ್ರೆ ಕಾಣಿಸ್ತಾನೆ ಇಲ್ಲ. ಇವಳು ಗೊತ್ತಲ್ವಾ, ನಮ್ಮ ಭಾವನ್ ಸೊಸೆ ಸುಜಾತ. ಮದುವೆ ಮನೇಲಿ ನೋಡಿರ್ತೀರಾ, ಹೋಗಿರುತ್ತೋ ಏನೋ. ಮಾವ, ನಾನು ವಿಶಾಖ 2 ದಿವಸದಲ್ಲಿ ಫ್ರೆಂಡ್ಸ್ ಆಗ್ಬಿಟ್ವಿ. ವಿಶಾಖನ್ ಪೂಜೆ ಸಂಸ್ಕಾರ ಎಲ್ಲ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ಶಾಸ್ತ್ರಿಗಳೇ, ಮದುವೆಲಂತೂ ನಾವೇನು ಡಿಮಾಂಡ್ ಮಾಡಲಿಲ್ಲ. ಅಟ್ಲೀಸ್ಟ್ ಈ ಹಬ್ಬದಲ್ಲಾದರೂ ನಿಮ್ಮ ಮಳೆಯನಿಗೆ ಏನಾದರೂ ಉಂಟಾ? ನಾನು ನನ್ನ ಕೈಲಾಗಿದ್ದನ್ನು ತಂದಿದ್ದೀನಿ. ಬೆಲೆ ಬಹಳ ಕಡಿಮೆ ಇರ್ಬೋದು, ಆದರೆ ಅದರ ಮೌಲ್ಯ ಲೆಕ್ಕ ಹಾಕಕ್ಕಾಗದೇ ಇರೋಷ್ಟು. ಅದನ್ನು ಹೊರಗಡೆನೇ ಇಟ್ಟಿದ್ದೀನಿ. ಹೊರಗಡೆ ಹೋಗಿ ಶಾಸ್ತ್ರಿಗಳು ಒಗಟೇನು ಅಂತ ನೋಡೋಣ. ನೋಡಿ, ಇದೆ ನಮ್ಮ ಮನೆಯಲ್ಲಿ ಬೆಳೆದಂತ ಚಿಕ್ಕ ತುಳಸಿ ಗಿಡ. ಈ ತುಳಸಿ ಜೊತೆ ಆ ಮಣ್ಣು ನಮ್ಮನೆ ಅಂಗ್ಲ ಸೇರಿ ನಮ್ಮ ಮನೇಲೆಲ್ಲ ದೈವಶಕ್ತಿ ತುಂಬಲಿ. ಈಗ ಗೊತ್ತಾಯ್ತಾ ಸರ್ಪ್ರೈಸ್ ಗಿಫ್ಟ್ ಏನು ಅಂತ? ದುಡ್ಡು ಉಳ್ಸೋಕ್ಕೆ ಒಳ್ಳೆ ಪ್ಲಾನ್ ಮಾಡಿದ್ದಾನೆ ಮುದುಕ. ಮುಂದಿನ ಯುಗಾದಿಗೆ ನಮ್ಮ ವಿಷಯಗೆ ಗರ್ಗೆ ತಗೊಂಬಂದು ಇದೇ ಗಿಫ್ಟ್ ಅಂತ ತಂದುಕೊಟ್ರೆ ಆಶ್ಚರ್ಯ ಇಲ್ಲ. ನಿಮ್ಮ ಮಾತೇ ನಮಗೆ ಆಶೀರ್ವಾದ ಬೇಕಿದೆ. ನಮ್ಮ ಮನೆಯಲ್ಲೂ ಪ್ರತಿಯೊಬ್ಬರೂ ಹೊಂದಾಣಿಕೆ ಮಾಡಿಕೊಂಡು ಪ್ರೀತಿಯಿಂದ ಇರೋ ಹಾಗಾಗಲಿ ನಿಮ್ಮ ಆಶೀರ್ವಾದದಿಂದ. ರಾಧಿಕಾ ಎಲ್ಲಿ? ಇದ್ಲು, ತುಳಸಿ ಗಿಡ ನೆಟ್ಟು ಪೂಜೆ ಮಾಡ್ತಾ ಇದ್ಲು. ಬಹುಶಃ ಅವ್ರ ತಾಯಿ ಆರೋಗ್ಯ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಬರಲ್ಲ ಅಂತ ಹೇಳ್ಕೊಂಡೇ ಬಂದು. ಇನ್ನು ಒಳಗೆ ಬಂದ್ರೆ ಬಹಳ ತಡ ಆಗತ್ತೆ ಅನ್ನೋ ಕಾರಣಕ್ಕೆ ಮನೆಗೆ ಹೋಗಿರ್ಬೇಕು. ನಿಜವಾಗ್ಲೂ ನಿಮ್ಮ ಮಗಳು ನೋಡಿ ತುಂಬಾ ಆಶ್ಚರ್ಯ ಆಯ್ತು. ಎಂತ ಗುಣ, ಎಂತ ಸಂಸ್ಕಾರ. ಹೋಗ್ಲಿ ಬಿಡಿ, ನಾನ್ಯಾಕೆ ಅದನ್ನೆಲ್ಲ ಹೇಳಿ. ಯಾಕೆ ವಿಶಾಖ ಏನಾದ್ರು ನಿಮ್ಮ ಮನಸ್ಸು ನೋಯಿಸಿದ್ಲ? ಅಯ್ಯೋ ಪಾಪ, ನಾನು ಹೋಟೆಲ್ ಬೃಂದಾವನ್ಗೆ ಹೋಗೇ ಇಲ್ಲ. ಇವಳು ಅಲ್ಲಿಂದ ಊಟ ತರಿಸಿದ್ಮೇಲೆ ಗೊತ್ತಾಗಿದ್ದು ಅಲ್ಲಿನ ಟೇಸ್ಟ್ ಹೇಗಿರುತ್ತೆ ಅಂತ. ಸಟ್ಕಶಾಸ್ತ್ರ ದಿವಸ ನಾವೇನೋ ಹೋಗ್ಲಿ ಹೊಸಬ್ಳು ಅಂತ ಬಿಟ್ವಿ, ಆದ್ರೆ ಇಷ್ಟನೇ ಆಗ್ಲಿಲ್ಲ. ಅವತ್ತಿಂದ ಇವತ್ತಿನವರೆಗೂ ವಿಷು ಕೋಪ ಕಮ್ಮಿನೇ ಆಗಿಲ್ಲ. ಬಾ ವಿಶು. ದಯವಿಟ್ಟು ನನ್ನ ಮಗಳು ಮಾಡಿದ ತಪ್ಪಿಗೆ ನಾನು ಕ್ಷಮೆ ಯಾಚಿಸ್ತೀನಿ. ನಾನು ವಿಶಾಖನ 4 ದಿನದ ಮಟ್ಟಿಗೆ ತವ್ರ ಮನೆ ಕರ್ಕೊಂಡು ಹೋಗ್ಬೇಕು ಅಂತ ಬಂದೆ. ತಮ್ಮೊಪ್ಪಿಗೆ ಇದ್ರೆ ಮಾತ್ರ. ಆದರೆ ಅವಳನ್ನು ವಾಪಸ್ ನಿಮ್ಮನೆ ಕರ್ಕೊಂಡ್ಬರೋದಕ್ಕೆ ತಾವು ಖಂಡಿತ ಬರಬೇಕು. ಇಲ್ಲ, ನಾನು ಬರಲ್ಲ. ವಿಷು, ಬುದ್ಧಿ ನಡಗಿದೆ ನಿನಗೆ? ಯಾರ ಹತ್ರ ಮಾತಾಡ್ತಿದ್ದೆ ನನ್ನ ಪ್ರಜ್ಞೆ ಇದೆಯಾ? ವಿಷು, ಅದೇನಂತ ಸರಿಯಾಗಿ ಹೇಳೋ. ಅತ್ತೆ, ನಿಮಗೆ ಗೊತ್ತಲ್ವಾ, ವಿಶು ಮದುವೆ ಆದಾಗ್ಲಿಂದ ಹೆಂಡತಿನಿ ಬಿಟ್ಟಿರೋದಕ್ಕೆ ಅವನಿಗೆ ಇಷ್ಟನೇ ಇಲ್ಲ. ಅವ್ರ ತಾಯಿಗೆ, ಅವ್ರ ಅಜ್ಜಿಗೆ ಇವಳು ಒಂದು 4 ದಿನ ತಮ್ಮಮ್ಮಲ್ಲಿರ್ಬೇಕು ಅಂತ ಆಸೆ ಇದೆಯೋ. ವಿಷು, ಬರೀ ನೀನ್ ಸ್ವಾರ್ಥನೇ ಯೋಚನೆ ಮಾಡ್ತೀಯ ಕಣೋ. ಹೋಗು, ಅವಳ ಬ್ಯಾಗ್ ಪ್ಯಾಕ್ ಮಾಡ್ಕೊಡು. ಹೋಗು, ನಾಚಿಕೆ ಯಾಕೋ, ಹೋಗು.